ಚಂದ್ರಯಾನ ಮೂರು ನೌಕೆಯ ಇಂಜಿನ್ಗಳು ಹಾಗೂ ಸೆನ್ಸಾರ್ಗಳು ವಿಫಲವಾದರೂ ಕೂಡ ವಿಕ್ರಮ್ ಲ್ಯಾಂಡರ್ ಅನ್ನ ಚಂದ್ರನ ದಕ್ಷಿಣ ಧ್ರುವದ ಅಂಗಳದ ಮೇಲೆ ಸುರಕ್ಷಿತವಾಗಿ ಇಳಿಸಲು ಅವಕಾಶವಿದೆ ಎಂದು ಇಸ್ರೋ ಹೇಳಿಕೊಂಡಿದೆ. ಅದಕ್ಕಾಗಿ ದೇಶದ ಬಾಹ್ಯಾಕಾಶ ಕ್ಷೇತ್ರದ ಮಹತ್ವಾಕಾಂಕ್ಷೆ ಯೋಜನೆ ಚಂದ್ರಯಾನ ಮೂರನ್ನ ದಕ್ಷಿಣ ಧ್ರುವದಲ್ಲಿ ಸುರಕ್ಷಿತವಾಗಿ ಲ್ಯಾಂಡ್ ಮಾಡಲು ಇಸ್ರೋ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಚಂದ್ರಯಾನ ಮೂರು ಸದ್ಯ ನಿರ್ಣಾಯಕ ಘಟ್ಟಕ್ಕೆ ತಲುಪಿದೆ. ವೇಗ ನಿಯಂತ್ರಣ ವೈಫಲ್ಯದಿಂದ ಚಂದ್ರಯಾನ ಎರಡು ನೌಕೆಯ ಲ್ಯಾಂಡಿಂಗ್ ವೇಳೆ ಉಂಟಾಗಿದ್ದ ಲೋಪದೋಷ ಮತ್ತೆ ಮಾಡದಿರಲು ಇಸ್ರೋ ಈ ಬಾರಿ ತಾಂತ್ರಿಕ ಹಾಗೂ ಭೌತಿಕ ಅಡಚಣೆಗಳನ್ನು ಉಂಟಾಗದಂತೆ ಎಚ್ಚರ ವಹಿಸಿದೆ. ಚಂದ್ರಯಾನ ಮೂರು ಈಗಾಗಲೇ ಚಂದ್ರನ ಕಕ್ಷೆಯಲ್ಲಿದ್ದು ಹಲವಾರು ಫೋಟೋಗಳನ್ನು ಇಸ್ರೋಗೆ ಕಳಿಸುತ್ತಿದೆ ಹಾಗೂ ಚಂದ್ರನ ಮೇಲೆ ಇರುವ ಕುಳಿಗಳು ಮತ್ತೆ ಎದ್ದು ಕಾಣುತ್ತಿವೆ. ಇವು ಇಸ್ರೋಗೆ ಭಯವನ್ನ ಹುಟ್ಟಿಸಿವೆ. ಈ ಕುಳಿಗಳೇ ಹಿಂದೆ ಚಂದ್ರಯಾನ ಎರಡನ್ನ ವಿಫಲಗೊಳಿಸಿದ್ದವು. ಚಂದ್ರಯಾನ ಮೂರು ನೌಕೆಯಲ್ಲಿರುವ ವಿಕ್ರಮ್ ಲ್ಯಾಂಡರ್ ಸಾಫ್ಟ್ ಲ್ಯಾಂಡಿಂಗ್ ತುಂಬಾ ಕ್ಲಿಷ್ಟಕರವಾಗಿದ್ದು ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡಲು ಪೂರ್ಣ ಪ್ರಮಾಣದಲ್ಲಿ ತಯಾರಿ ನಡೆಸಲಾಗಿದೆ. ಆಗಸ್ಟ್ 23ರಂದು ಚಂದ್ರನ ದಕ್ಷಿಣ ಧ್ರುವದಲ್ಲಿ ನೌಕೆ ಇಳಿಯಲಿದೆ. ಕೊನೆಯ ಕ್ಷಣದಲ್ಲಿ ಇಂಜಿನ್ ಹಾಗೂ ಸೆನ್ಸಾರ್ ವಿಫಲವಾದರೂ ವಿಕ್ರಮ್ ಲ್ಯಾಂಡರ್ ಸಾಫ್ಟ್ ಲ್ಯಾಂಡಿಂಗ್ ಮಾಡಲು ಪೂರಕವಾಗಿ ನೌಕೆಯನ್ನ ಈ ಬಾರಿ ವಿನ್ಯಾಸಗೊಳಿಸಲಾಗಿದೆ. ನೌಕೆಯನ್ನ ದಕ್ಷಿಣ ಧ್ರುವದಲ್ಲಿ ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡಲು ಪಕ್ಕಾ ಪ್ಲಾನ್ ಮಾಡಿರುವ ಇಸ್ರೋ ವಿಜ್ಞಾನಿಗಳು ಗಂಟೆಗೆ 6,000 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿರುವ ನೌಕೆಯ ವೇಗವನ್ನ 10,000 ಕಿಲೋಮೀಟರ್ಗೆ ಶ್ರಮಿಸಿದ್ದಾರೆ. ಸದ್ಯಕ್ಕೆ ದಕ್ಷಿಣ ಧ್ರುವದಿಂದ 15,000 ಕಿಲೋಮೀಟರ್ ದೂರದಲ್ಲಿರುವ ನೌಕೆಯ ವೇಗವನ್ನು ಹಂತ ಹಂತವಾಗಿ ಕಡಿಮೆ ಮಾಡಲಾಗುವುದು. ಸಮತಲ ಮುಖವಾಗಿ ಚಲಿಸುತ್ತಿರುವ ನೌಕೆಯನ್ನು ಲಂಬಕೋನಾಕಾರಕ್ಕೆ ಬದಲಿಸಬೇಕಿದೆ. ಚಂದ್ರಯಾನ ಎರಡು ಲ್ಯಾಂಡಿಂಗ್ ವೇಳೆ ನೌಕೆಯ ಚಲನೆಯನ್ನು ಬದಲಿಸುವ ಸಂದರ್ಭದಲ್ಲಿ ಅದು ವಿಫಲವಾಗಿತ್ತು. ಹೀಗಾಗಿ ನೌಕೆ ನಿಗದಿತ ಕಕ್ಷೆ ಬಿಟ್ಟು ಹೋಗದಂತೆ ನಿರ್ದಿಷ್ಟ ಪ್ರದೇಶದಲ್ಲಿ ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡಲು ಇಸ್ರೋ ಯೋಜನೆಯನ್ನು ರೂಪಿಸಿಕೊಂಡಿದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಆಗಸ್ಟ್ 23ಕ್ಕೆ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ನೌಕೆ ಲ್ಯಾಂಡ್ ಆಗಲಿದೆ. ಜುಲೈ 14ರಂದು ಭಾರತದ ಚಂದ್ರಯಾನ ಮೂರು ನೌಕೆ ಶ್ರೀಹರಿಕೋಟದಿಂದ ನಭಕ್ಕೆ ಚಿಮ್ಮಿತ್ತು. ಬರೋಬ್ಬರಿ 40 ದಿನಗಳ ಪ್ರಯಾಣ ಮುಗಿಸಿ ಇಂದು ರೋವರ್ ಚಂದ್ರನ ಮೇಲೆ ಆಗಸ್ಟ್ 23ರಂದು ಇಳಿಯಲಿದೆ. ಅಚ್ಚರಿ ಏನೆಂದರೆ ನಮಗಿಂತ 23 ದಿನ ತಡವಾಗಿ ಅಂದರೆ ಆಗಸ್ಟ್ 11ರಂದು ರಷ್ಯಾ ನೆಲದಿಂದ ನಭಮುಖವಾಗಿ ರಷ್ಯಾದ ಲೂನಾ 25 ಬಾಹ್ಯಾಕಾಶ ನೌಕೆ ಅದೇ ಆಗಸ್ಟ್ 23ರಕ್ಕೆ ಚಂದ್ರನ ಧರೆಯನ್ನ ಚುಂಬಿಸಲಿದೆ. ಇಸ್ರೋದ ನೌಕೆಗಿಂತ ಕೆಲವು ನಿಮಿಷಗಳ ಮೊದಲೇ ದಕ್ಷಿಣ ಧ್ರುವದಲ್ಲಿ ರಷ್ಯಾದ ಲೂನಾ 25 ನೌಕೆ ಇಳಿಯುವ ಮೂಲಕ ರಷ್ಯಾ ಚೊಚ್ಚಲ ಇತಿಹಾಸವನ್ನ ತನ್ನ ಹೆಸರಿಗೆ ಬರೆಯುವ ಸಂಭವವಿದೆ ಎಂದು ವಿಶ್ಲೇಷಿಸಲಾಗಿದೆ. ಭಾರತದ ಇಸ್ರೋದ ಕಾರ್ಯಾಚರಣೆಯಲ್ಲಿ ನಾವು ಯಾವುದೇ ಹಸ್ತಕ್ಷೇಪ ಮಾಡುವುದಿಲ್ಲ ಎಂದು ರಷ್ಯಾ ಈಗಾಗಲೇ ಸ್ಪಷ್ಟಪಡಿಸಿದೆ. ಚಂದ್ರನ ಮೇಲೆ ಎಲ್ಲರಿಗೂ ಸಾಕಷ್ಟು ಸ್ಥಳವಿದೆ. ಉಭಯ ರಾಷ್ಟ್ರಗಳು ಮತ್ತು ತಮ್ಮ ನೌಕೆಯನ್ನ ವಿಚ್ಛಿನ್ನ ಪ್ರದೇಶದಲ್ಲಿ ಲ್ಯಾಂಡಿಂಗ್ ನಡೆಸಲು ಯೋಜಿಸುತ್ತಿವೆ. ಪರಸ್ಪರ ಅಡ್ಡಿಪಡಿಸುವ ಅಥವಾ ಡಿಕ್ಕಿಯಾಗುವ ಯಾವುದೇ ಅಪಾಯವಿಲ್ಲ ಎಂದು ರಷ್ಯಾ ಸ್ಪಷ್ಟೀಕರಣ ನೀಡಿದೆ. ಭಾರತದ ಹಿಂದಿನ ಚಂದ್ರನ ಮೇಲಿರುವ ಯೋಜನೆಯಾದ ಚಂದ್ರಯಾನ ಎರಡು 2019ರಲ್ಲಿ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿಯುವ ಸಂದರ್ಭದಲ್ಲಿ ಪತನ ಹೊಂದಿದ್ದರಿಂದ ಭಾರತಕ್ಕೆ ಭಾರೀ ಹಿನ್ನಡೆ ಉಂಟಾಗಿತ್ತು. ಚಂದ್ರಯಾನ ಮೂರು ಯೋಜನೆಯ ಪ್ರೊಪೆಲ್ಲರ್ ಮಾಡ್ಯುಲರ್ ಸ್ಟ್ರೈಕ್ಟೋ ಪೊಲಾಮೆಟ್ರಿ ಆಫ್ ಹ್ಯಾಬಿಟೇಟ್ ಪ್ಲಾನೆಟ್ ಅರ್ಥ್ ಅಂದರೆ ಶೇಪ್ ಅನ್ನ ಪೊಲೋಡವನ್ನ ಹೊಂದಿದ್ದು ಚಂದ್ರನ ಕಕ್ಷೆಯಿಂದ ಭೂಮಿಯ ಸ್ಪೆಕ್ಟ್ರಲ್ ಮತ್ತು ಪೊಲಾರ್ಮೆಟ್ರಿಕ್ ಅಳತೆಯನ್ನ ಅಧ್ಯಯನ ನಡೆಸಲಿದೆ. ಇದು ವಿಜ್ಞಾನಿಗಳಿಗೆ ಭೂಮಿಯ ಹವಾಮಾನ ವಾತಾವರಣ ಇನ್ನಷ್ಟು ಉತ್ತಮವಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ಭೂಮಿಯ ಹೊರತಾಗಿ ವಾಸಯೋಗ್ಯ ಗ್ರಹವನ್ನ ಅನ್ವೇಷಿಸಲು ನೆರವಾಗಲಿದೆ. ಸ್ನೇಹಿತರೆ, ನಾವು ಕೂಡ ಚಂದ್ರಯಾನ ಮೂರು ವಿಕ್ರಮ್ ಲ್ಯಾಂಡರ್ ಸಾಫ್ಟ್ ಆಗಿ ಚಂದ್ರನನ್ನು ಸ್ಪರ್ಶಿಸಿ ಹೊಸ ದಾಖಲೆಯನ್ನು ನಿರ್ಮಿಸುತ್ತದೆ ಎಂದು ನಾವು ಕೂಡ ಆಶಿಸುತ್ತೇವೆ. ಚಂದ್ರಯಾನ ಮೂರು ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ತರುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.